ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ವಿಜಯ್ ಕುಮಾರ್ ಸ್ವಾಮಿ, ಕೈಟ್ಸ್ ಡಿಸೈನ್ ಅಂಡ್ ಕನ್ಸ್ಟ್ರಕ್ಷನ್ ಕಂಪನಿಯಿಂದ ಮಾತಾಡ್ತಾ ಇರೋದು. ಸೊ ಇವತ್ತಿನ ಟಾಪಿಕ್ ಬಂದು ಮಟೀರಿಯಲ್ ಕಾಂಟ್ರಾಕ್ಟ್ನ ಯಾರಿಗೆ ಕೊಡಬೇಕು, ಮೇಸ್ತ್ರಿ ಕೊಡಬೇಕಾ ಇಂಜಿನಿಯರ್ ಕೊಡಬೇಕಾ? ಸೊ ಅದ್ರ ಬಗ್ಗೆ ನಾವು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಕೆಳಗಡೆ ಕೊಟ್ಟಿರುವಂಥ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದರೆ ನಿಮ್ಮ ಮನೆ ನೀವು ಕಟ್ಟಲಿಕ್ಕೆ ಯಾವ್ಯಾವ ಥರ ಅಪ್ಡೇಟ್ಸ್ಗಳು ಎವ್ರಿಡೇ ನಾವು ಕೊಡುವಂಥ ನೋಟಿಫಿಕೇಷನ್ ನಿಮ್ಗೆ ಬರ್ತಾ ಇರುತ್ತೆ, ಅದರಿಂದ ನೀವು ತಿಳ್ಕೊಬೋದು. ಸೊ ಮಟೀರಿಯಲ್ ಕಾಂಟ್ರಾಕ್ಟ್ ನಿನ್ನೆ ನಾವು ಡಿಸ್ಕಷನ್ ಮಾಡಿದ ಪ್ರಕಾರ ಮಟೀರಿಯಲ್ ಕಾಂಟ್ರಾಕ್ಟ್ನ ಇಂಜಿನಿಯರಿಗೆ ಕೊಟ್ಟರೆ ಯಾವ ಥರ ಕನ್ಸ್ಟ್ರಕ್ಷನ್ ಆಗುತ್ತೆ, ಮೇಸ್ತ್ರಿಗಳಿಗೆ ಕೊಟ್ಟರೆ ಯಾವ ಥರ ಕನ್ಸ್ಟ್ರಕ್ಷನ್ ಆಗುತ್ತೆ. ಈಗ ಮೇಸ್ತ್ರಿಗಳು ಬಂದು ಅವರ ಅನುಭವದ ಮೇಲೆ 10 ವರ್ಷ 15 ವರ್ಷ ಎಕ್ಸ್ಪೀರಿಯನ್ಸಸ್ ಮೇಲೆ ಕಟ್ತಾರೆ. ಯಾವುದೇ ಬಿಲ್ಡಿಂಗ್ನ ಇಂಜಿನಿಯರಿಂಗ್ ಕನ್ಸ್ಟ್ರಕ್ಷನ್ ಮಾಡೋಕ್ಕೊಟ್ರೆ ಅವರೇ ಹೋಗಿ ಇಟ್ಟಿಗೆ ಇಟ್ಟು ಪ್ಲಾಸ್ಟಿಂಗ್ ಮಾಡೋದಿಲ್ಲ, ಎಲ್ಲ ಗಾರೆ ಮೇಸ್ತ್ರಿಗಳನ್ನೇ ಕೆಲಸ ಮಾಡೋದು. ಸೊ ಹಿಂಗಾಗಿ ನಾವು ಮೇಸ್ತ್ರಿ ಕೊಡಬೇಕಾ ಇಂಜಿನಿಯರ್ ಕೊಡ್ಬೇಕನ್ನೋ ತಲೆಯಲ್ಲಿ ಒಂದು ಪ್ರಶ್ನೆ ಉದ್ಭವ ಆಗಿರುತ್ತೆ. ಬಟ್ ಇಂಜಿನಿಯರಿಂಗ್ ಕೊಡಬೇಕು ಅನ್ನೋದು ನಂಬುವಾದ ಏನಕ್ಕೋಸ್ಕರ ಅಂತಂದರೆ, ಮೇಸ್ತ್ರಿಗಳಿಗೆ ಒಂದು ಟೆಕ್ನಿಕಲ್ ನಾಲೆಜ್ ಇರಲ್ಲ, ಅವ್ರಿಗೆ ಅನುಭವದ ಮೇಲೆ ಇರುತ್ತೆ. ಒಂದು ಆರ್ಕಿಟೆಕ್ಚರ್ ಡ್ರಾಯಿಂಗು, ಸ್ಟ್ರಕ್ಚರಲ್ ಡ್ರಾಯಿಂಗು, ಎಲೆಕ್ಟ್ರಿಕಲ್ ಡ್ರಾಯಿಂಗು, ಪ್ಲಂಬಿಂಗ್ ಡ್ರಾಯಿಂಗ್ನ ಅವ್ರ ಮುಂದೆ ಇಟ್ಟವಾಗ ಡ್ರಾಯಿಂಗ್ನ ಸ್ಟಡಿ ಕ್ಲಿಯರಾಗಿ ಸ್ಟಡಿ ಮಾಡೋಕ್ಕೆ ಬರ್ತಾ ಇರಲ್ಲ ಅವರ ಎಕ್ಸ್ಪೀರಿಯನ್ಸಸ್ ಮೇಲೆ. ಈಗ ಸ್ಟ್ರಕ್ಚರಲ್ ಡಿಸೈನರ್ಗಳು ಸ್ಟ್ರಕ್ಚರ್ನ ಡಿಸೈನ್ ಮಾಡಿ ನಿಮ್ಮ ಬಿಲ್ಡಿಂಗು 1 ಫ್ಲೋರ್ ಹೋಗ್ತಾ ಇದ್ದಾನೆ, 2 ಫ್ಲೋರ್ ಹೋಗ್ತಾ ಇದ್ದಾನೆ, ಅಥವಾ 10 ವರ್ಷ ಆದಮೇಲೆ ಇನ್ನೂ 2 ಫ್ಲೋರ್ ಎಕ್ಸ್ಟ್ರಾ ಕಟ್ತಾ ಇದ್ದೀರಾ ಅಂತಂದರೆ ಅದಕ್ಕೆ ಎಷ್ಟು ರಿಕ್ವೈರ್ಮೆಂಟ್ ಇದೆ, ಎಷ್ಟು ರಾಡ್ ಹಾಕಬೇಕು, ಎಷ್ಟು ಕಾಲಮ್ ಸೈಜ್ ಇರಬೇಕು, ಕಾಲಮ್ ಡೈಮೆನ್ಷನ್ಸ್ ಇರಬೇಕು, ನಂಬರ್ ಆಫ್ ಕಾಲಮ್ಸ್ ಎಷ್ಟಿರಬೇಕು ಅನ್ನೋದನ್ನು ಇಂಜಿನಿಯರ್ಗಳು ಪ್ರಾಪರಾಗಿ ಡಿಸೈನ್ ಮಾಡಿಸಿ ಎಕ್ಸಿಕ್ಯೂಟ್ ಮಾಡ್ತಾರೆ. ಬಟ್ ಮೇಸ್ತ್ರಿಗಳು ಏನು ಮಾಡ್ತಾರೆ ಅಂದರೆ ಹಳೆ ಅನುಭವಗಳನ್ನ, ಲಾಸ್ಟ್ ಬಿಲ್ಡಿಂಗಲ್ಲಿ ಅವ್ರನ್ನ G+4ದು ಒಂದು 16mm 4 ರಾಡ್ ಹಾಕಿದ್ದೆ, ನಿಮ್ಮ ಬಿಲ್ಡಿಂಗಿಗೂ ಅದನ್ನೇ ಅಪ್ಲೈ ಮಾಡುವಂಥ ಸಂಭವ ಇರುತ್ತೆ. ಸೊ ಹೀಗಾಗಿ ಟೆಕ್ನಿಕಲ್ ನಾಲೆಜಲ್ಲಿ ಇಂಜಿನಿಯರ್ಗಳು ಮೇಸ್ತ್ರಿಗಳಿಗಿಂತ ಉತ್ತಮವಾಗಿರ್ತಾರೆ. ಇನ್ನೊಂದು ಸೆಕೆಂಡ್ ಬಂದು ಮನಿ ಮ್ಯಾನೇಜ್ಮೆಂಟು. ಮನಿ ಮ್ಯಾನೇಜ್ಮೆಂಟಲ್ಲಿ ಏನಾಗುತ್ತೆ ಅಂತಂದರೆ, ಒಬ್ಬ ಇಂಜಿನಿಯರ್ಗೆ ಒಂದು ಪ್ಲ್ಯಾನ್ ಅಂತ ಹೋದವಾಗ ಅವರು ಎಸ್ಟಿಮೇಷನ್ ಮಾಡ್ತಾರೆ. ಸೊ ಈ ಬಿಲ್ಡಿಂಗ್ನ ಇಲ್ಲಿಂದ ಯಾವ ಡೇಟಲ್ಲಿ, ಮೀನ್ಸ್ ಯಾವ ಅಮೌಂಟಲ್ಲಿ ಖರ್ಚಾಗತ್ತೆ, ಯಾವ ಸ್ಟೇಜಿಗೆ ಏನು ಅಮೌಂಟ್ ಇರಬೇಕು ಅನ್ನೋದನ್ನು ಎಸ್ಟಿಮೇಷನ್ ಮಾಡಿಕೊಂಡು ನಿಮ್ಮ ಹತ್ರ ಡಿಸ್ಕಷನ್ ಮಾಡಿ ಕಾಂಟ್ರಾಕ್ಟ್ನ ಒಪ್ಕೊಂಡಿರ್ತಾರೆ. ಬಟ್ ಮೇಸ್ತ್ರಿಗಳು ಏನು ಮಾಡ್ತಾರೆ, ಆ ಪ್ರಾಜೆಕ್ಟ್ ಬಂತ, ಸೊ ಆ ಪ್ರಾಜೆಕ್ಟ್ ನಮ್ಗೆ ಆಗಬೇಕು ಅನ್ನೋ ಉದ್ದೇಶದಿಂದ ಅವ್ರು ಒಪ್ಕೊಂಡಿರ್ತಾರೆ. ಇದರಿಂದ ಪ್ರಾಬ್ಲಮ್ಗಳೇನಾಗುತ್ತೆ ಅಂತಂದರೆ, ಅವ್ರಿಗೆ ಹ್ಯಾಂಡ್ಲಿಂಗ್ ಕೆಪಾಸಿಟಿ ಇರಲ್ಲ. ಯಾಕೆಂದರೆ ಒಂದು ಬಿಲ್ಡಿಂಗು ಮೋರ್ ದೆನ್ 30 ಲ್ಯಾಕ್ಸ್, 35 ಲ್ಯಾಕ್ಸ್, 40 ಲ್ಯಾಕ್ಸ್, 50 ಲ್ಯಾಕ್ಸ್ ವರೆಗೂ ನೀವು ಇನ್ವೆಸ್ಟ್ಮೆಂಟ್ ಮಾಡ್ತಿರ್ತೀರ. ಹ್ಯೂಜ್ ಅಮೌಂಟ್ನ ಹ್ಯಾಂಡ್ಲಿಂಗ್ ಮಾಡೋ ಕೆಪಾಸಿಟಿ ಕಡಿಮೆ ಇರುತ್ತೆ. ಆಮೇಲೆ ಅಗ್ರಿಮೆಂಟ್ ಪ್ರಕಾರ ಸ್ಟ್ಯಾಂಡ್ ಬೈ ಆಗೋ ಕೆಪಾಸಿಟಿ ಮೇಸ್ತ್ರಿಗಳಿಗೆ ಕಡಿಮೆ ಇರುತ್ತೆ. ನೀವು ಕೇಳಿರ್ಬೋದು ಬಿಲ್ಡಿಂಗ್ ಲಾಸ್ಟ್ ಮೂಮೆಂಟಿಗೆ ಬರ್ತಿದ್ದಂಗೆ ಅವ್ರು ಬಂದು, ಇಲ್ಲ ನಮಗೆ ಲಾಸ್ ಆಗ್ತಾ ಇದೆ ನಿಮ್ಮ ಬಿಲ್ಡಿಂಗ್ನ ಒಪ್ಕೊಂಡಿದ್ದಕ್ಕೆ, ಸೊ ಹಿಂಗಾಗಿ ನಮಗೆ ಎಕ್ಸ್ಟ್ರಾ ದುಡ್ಡು ಬೇಕು, ನಮ್ಮ ಹತ್ರ ದುಡ್ಡಿಲ್ಲ ಇವಾಗ ಹಾಕೋಕ್ಕೆ, ಸೊ ಹಬ್ಬ ಹರಿದಿನ ಬಂದು ಮಿಡಲಲ್ಲಿ ಒಂದು ಸ್ಟೇಜ್ ಪೇಮೆಂಟ್ ಅಂತ ನೀವು ಡಿಸ್ಕಷನ್ ಮಾಡಿದ್ರು, ಇಲ್ಲ ಈ ಹಬ್ಬಕ್ಕೆ ದೀಪಾವಳಿಗೆ ಒಂದು 15,000, ಒಂದು 50,000, ಒಂದು 5 ಲಕ್ಷ ನಮ್ಗೆ ಅಡ್ವಾನ್ಸ್ ಬೇಕೇ ಬೇಕು ಅಂತ ಕೂತ್ಕೊಳ್ಳುವಂಥ ಸಂಭವ ಜಾಸ್ತಿ ಇರುತ್ತೆ. ಬಟ್ ಇಂಜಿನಿಯರ್ಗಳು ಒಂದು ಅಗ್ರಿಮೆಂಟಲ್ಲಿ ಸ್ಟೇಜ್ ಅಮೌಂಟ್ಗೆ ಏನಂತ ಅವ್ರು ಒಪ್ಕೊಂಡಿರ್ತಾರೋ, ಕಷ್ಟನೋ ಸುಖನೋ, ಲಾಭನೋ ನಷ್ಟನೋ, ದೇ ಹ್ಯಾವ್ ಟು ವಿತ್ ಸ್ಟ್ಯಾಂಡ್. ಸೊ ಅದನ್ನು ಅವರು ಮಾಡಿಕೊಡ್ತಾರೆ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಇನ್ನು ಥರ್ಡ್ ಪಾಯಿಂಟ್ ಬಂದು ಪ್ರೊಫೆಷ್ನಲ್ ಎಥಿಕ್ಸ್. ಮೇಸ್ತ್ರಿಗಳಿಗೆ ಮತ್ತು ಇಂಜಿನಿಯರ್ಗಳಿಗೆ ನೀವು ಕಂಪೇರ್ ಮಾಡಿದರೆ ಪ್ರೊಫೆಷ್ನಲ್ ಎಥಿಕ್ಸ್ ಮೇಸ್ತ್ರಿಗಳಿಗೆ ಕಡಿಮೆ ಇರುತ್ತೆ. ಯಾವ ಥರ ಇರುತ್ತೆ, ಡ್ಯೂರೇಷನ್ ಆಫ್ ಪ್ರಾಜೆಕ್ಟ್ ಇರುತ್ತೆ. ಡ್ಯೂರೇಷನ್ ಆಫ್ ಪ್ರಾಜೆಕ್ಟ್ ಅಂತಂದರೆ ಒಂದು ಪ್ರಾಜೆಕ್ಟ್ನ ಈ ಅಮೌಂಟ್ ಮೀನ್ಸ್ ಈ ಸರ್ಟನ್ ಪೀರಿಯಡಲ್ಲಿ ಮುಗಿಸ್ಕೊಡ್ಬೇಕು ಅಂತಂದರೆ ಅವ್ರಿಗೆ ಅದನ್ನು ಪ್ರಜ್ಞೆ ಇರಲ್ಲ. ಜನ ಜಾಸ್ತಿ ಇದ್ದರೆ ಒಂದೇ ಸರ್ತಿ ತುಂಬ ಜನ ಕರ್ಕೊಂಡ್ಬರೋದು, ಈ ಜನ ಹಬ್ಬಕ್ಕೆ ಊರಿಗೆ ಹೋದರೆ ಮೊಬಲೈಜೇಷನ್ ಎಲ್ಲ ಮಾಡ್ತಾರಲ್ಲ. ಸೊ ಹಿಂಗಾಗಿ ಅವರು ಟೈಮ್ ಪೀರಿಯಡ್ನ ಮೇಂಟೈನ್ ಮಾಡುವಲ್ಲೂ ಅವ್ರ ಪ್ರೊಫೆಷನಲ್ ಎಥಿಕ್ಸ್ನ ಅವರು ಬಿಟ್ಕೊಡ್ಬೇಕಾಗತ್ತೆ. ಇನ್ನು ಪ್ರಾಪರ್ ಡಾಕ್ಯುಮೆಂಟೇಷನ್, ಈಗ ಏನಂದರೆ ಅವ್ರಿಗೆ ಯಾವ ಥರ ಅಗ್ರಿಮೆಂಟ್ ಕಾಪಿಗಳನ್ನ ಮಾಡಬೇಕು, ನಾನು ಲಾಸ್ಟ್ ವೀಡಿಯೋಸಲ್ಲಿ ನಿಮ್ಗೆ ಅಗ್ರಿಮೆಂಟ್ ಬಗ್ಗೆ ಡಿಸ್ಕಷನ್ ಮಾಡಿದ್ದೆ. ಅಗ್ರಿಮೆಂಟಲ್ಲಿ ಏನೇನು ಮೆನ್ಷನ್ ಮಾಡಬೇಕು, ಯಾವ ಡೇಟಲ್ಲಿ ನಾನು ಕಂಪ್ಲೀಟ್ ಮಾಡ್ಕೊಡ್ತೀನಿ, ಒಂದು ಶೆಡ್ಯೂಲ್ ಆಫ್ ವರ್ಕ್ ಇರಲ್ಲ. ಸೊ ಈ ಥರ ಅವರು ಡಾಕ್ಯುಮೆಂಟೇಷನ್ ಮೇಂಟೈನ್ ಮಾಡೋದ್ರಲ್ಲಿ ಪ್ರಾಬ್ಲಮ್ನ ಅನುಭವಿಸ್ತಾರೆ. ಆಮೇಲೆ ಲ್ಯಾಕ್ ಆಫ್ ನೆಟ್ವರ್ಕ್, ನಿಮ್ಗೆ ಯಾವುದೋ ಒಬ್ಬ ನೆಕ್ಸ್ಟ್ ಸೀಕ್ವೆನ್ಸ್ ಆಫ್ ವರ್ಕಿಗೆ ಏನೋ ಒಬ್ರು ಬೇಕಾಗಿರ್ತಾರೆ. ಸೊ ACP ಕ್ಲೈಡಿಂಗ್ ಮಾಡೋರು ಬೇಕು. ಒಬ್ಬ ಮೇಸ್ತ್ರಿ ಹತ್ರ ಅಷ್ಟು ವೈಡ್ ರೇಂಜ್ ಆಫ್ ನೆಟ್ವರ್ಕ್ಗಳಿರಲ್ಲ, ಆಮೇಲೆ ಪ್ರಾಪರ್ ಯೂಸೇಜ್ ಆಫ್ ಗ್ಯಾಜೆಟ್ಸ್ ಎಲ್ಲ ಗೊತ್ತಿರಲ್ಲ, ಆಮೇಲೆ ಅಪ್ಡೇಟೆಡ್ಸ್ ಡೇ ಟು ಡೇ ಅಪ್ಡೇಟೆಡ್ಸ್ ಆಗಿ ಯಾವ್ಯಾವ ಮೆಟೀರಿಯಲ್ಗಳು ಮಾರ್ಕೆಟಿಗೆ ಬಂದಿದೆ ಅದ್ರ ಬಗ್ಗೆ ನಾಲೆಜ್ಗಳಿರಲ್ಲ. ಸೊ ಈ ಥರ ಆಗಿ ನಿಮಗೆ ಪ್ರಾಬ್ಲಮ್ಗಳನ್ನ ಅನುಭವಿಸ್ತಾ ಇರ್ತೀರ. ಆಮೇಲೆ ಮುಂದೆ ಫ್ಯೂಚರಲ್ಲಿ ಬರುವಂಥ ಪ್ರಾಬ್ಲಮ್ಗಳನ್ನ ಅನಾಲಿಸಿಸ್ ಮಾಡೋಕ್ಕಾಗಲ್ಲ.
ಮೇಸ್ತ್ರಿಗಳಿಗೆ. ಈಗ ಯಾವುದೋ ಒಂದು ಸೀಕ್ವೆನ್ಸಸ್ ಆಫ್ ವರ್ಕ್ ಅಂತ ನಾವು ಮಾಡಿದವಾಗ ಪೇಂಟಿಂಗ್ ಆದಮೇಲೆ ಯಾವ್ದು ಮಾಡಬೇಕು, ಫ್ಲೋರಿಂಗ್ ಆದಮೇಲೆ ನೆಕ್ಸ್ಟ್ ಇಮಿಡಿಯೇಟ್ ಆಗಿ ವರ್ಕ್ ಯಾವ್ದು ಮಾಡಬೇಕು, ಫ್ಲೋರಿಂಗ್ ಹಾಕೋಕ್ಕಿಂತ ಮುಂಚೆ ನಾವು ಗೋಡೆಗಳಿಗೆ ಪಟ್ಟಿ ಮಾಡಬೇಕಾ ಮಾಡಬಾರ್ದು, ಒಂದು ಕೋಟ್ ಪಟ್ಟಿ ಮಾಡಿದರೆ ಅದರಿಂದ ಅಡ್ವಾಂಟೇಜಸ್ ಏನು, ಟೈಲ್ಸ್ ಮೇಲೆ ಸ್ಕ್ರಾಚ್ ಆಗಲ್ಲ. ಸೊ ಈ ಥರ ಡಿಸಿಷನ್ ತೊಗೊಳ್ಳೋವಾಗ ಅವ್ರಿಗೆ ಸೀಕ್ವೆನ್ಸಸ್ ಆಫ್ ವರ್ಕ್ ಮೇಲ್ಗಡೆ ಪ್ರಾಬ್ಲಮ್ನ ಅನುಭವಿಸ್ತಾ ಇರೋದ್ರಿಂದ ನೀವು ನಿಮ್ಮ ಬಿಲ್ಡಿಂಗ್ನ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ರೆ ಪ್ರಾಪರ್ ಆಗಿರುವಂಥ ಒಬ್ಬ ಇಂಜಿನಿಯರ್ಗಳು, ಆ ಇಂಜಿನಿಯರ್ಗಳಿಗೆ ಒಂದು ಪ್ರಾಪರ್ ಆರ್ಗನೈಸೇಷನ್, ಅವ್ರ ಆಫೀಸ್ನ ವಿಸಿಟ್ ಮಾಡಿ ಅವ್ರ ಹತ್ರ ನೀವು ಶೆಡ್ಯೂಲ್ ಆಫ್ ಡ್ರಾಯಿಂಗ್ನ ಕೇಳಿ, ಶೆಡ್ಯೂಲ್ ಆಫ್ ವರ್ಕ್ನ ಕೇಳಿ, ಸೀಕ್ವೆನ್ಸಸ್ ಆಫ್ ವರ್ಕ್ನ ಡಿಸ್ಕಷನ್ ಮಾಡಿ ನೀವು ಇಂಜಿನಿಯರ್ಗಳಿಗೆ ಬಿಲ್ಡಿಂಗ್ ಕೊಟ್ಟರೆ ನೀವು ಕೊಟ್ಟಿರೋ ಅಮೌಂಟಲ್ಲೇ ನಿಮ್ಮ ಬಿಲ್ಡಿಂಗ್ ಕಂಪ್ಲೀಟ್ ಆಗುತ್ತೆ. ಮೇಸ್ತ್ರಿಗಳಿಗೆ ಅವ್ರ ಅನುಭವದ ಬಗ್ಗೆ ನಾವು ಮಾತಾಡೋಕ್ಕಾಗಲ್ಲ, ಬಟ್ ಅವ್ರಿಗೆ ಹೆವಿ ನಾಲೆಜ್ ಇದ್ರೂ ಸರ್ಟನ್ ಪ್ರೊಫೆಷನಲ್ ಎಥಿಕ್ಸಲ್ಲಿ ತೊಂದರೆ ಆಗೋದ್ರಿಂದ ನೀವು ಆ ಪ್ರಾಬ್ಲಮ್ನಿಂದ ಹೊರಗಡೆ ಬರ್ಬೋದು ಅಂತ ನಾವು ನಿಮ್ಮ ಹತ್ರ ಹೇಳ್ತೀವಿ. ಸೊ ಈ ಥರ ನಿಮಗೆ ಕಂಟಿನ್ಯೂಸ್ ಆಗಿ ನಾವು ಅಪ್ಡೇಟ್ಸ್ನ ಕೊಡ್ತಾ ಇರ್ತೀವಿ. ಸೀಕ್ವೆನ್ಸಸ್ ಆಫ್ ವರ್ಕ್ನ ಯಾವ ಥರ ಮಾಡಬೇಕು, ಒಂದು ಪೇಂಟಿಂಗ್ ಕಾಂಟ್ರಾಕ್ಟರ್ನ ನೀವು ಫೈನಲೈಸ್ ಮಾಡಬೇಕಂದ್ರೆ ಯಾವ ಥರ ಇರುತ್ತೆ, ಯಾವ ಮಟೀರಿಯಲ್ ಹಾಕಿದರೆ ನಿಮಗೆ ಡ್ಯೂರಬಿಲಿಟಿ ಜಾಸ್ತಿ ಬರುತ್ತೆ, ಯಾವ ವುಡ್ನ ಯೂಸ್ ಮಾಡೋದ್ರಿಂದ ನಿಮ್ಮ ಬಿಲ್ಡಿಂಗಿಗೆ ಹೆಲ್ಪ್ ಆಗುತ್ತೆ. ಸೊ ನಾವು ಕಂಟಿನ್ಯೂಸ್ ಆಗಿ ಅಪ್ಡೇಟ್ಸ್ಗಳನ್ನ ಕೊಡ್ತಾ ಇರ್ತೀವಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ನಮ್ಮ ಇನ್ನೊಬ್ಬ ಪಾರ್ಟ್ನರ್ ಪ್ರವೀಣ್ ಕುಮಾರ್ ಅಂತೇಳಿ ಕಂಟಿನ್ಯೂಸ್ ಆಗಿ ಸೀಕ್ವೆನ್ಸ್ ಆಫ್ ವರ್ಕ್ಸ್ನ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತಾರೆ. ಕೆಳಗಡೆ ಕೊಟ್ಟಿರುವಂಥ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ನೆಕ್ಸ್ಟು ನಿಮಗೆ ನಿಮ್ಮ ಕಂಪ್ಲೀಟಾಗಿ ಬಿಲ್ಡಿಂಗ್ ಕಂಪ್ಲೀಟ್ ಆಗೋವರೆಗೂ ಏನೇನು ನೆಸೆಸರಿ ಥಿಂಗ್ಸ್ ಇರುತ್ತೆ ಅದ್ರ ಬಗ್ಗೆ ನಾವು ಕಂಪ್ಲೀಟಾಗಿ ನಾಲೆಜ್ ಕೊಡ್ತೀವಿ. ಥ್ಯಾಂಕ್ ಯು, ನಮಸ್ತೆ.